ಮುಂಗಾರು ಮಳೆ ಕಾಲಿಟ್ಟದ, ಎಲ್ಲ ಕಡೆ ತಂಪಾಗಿರುವಂಥ ವಾತಾವರಣ. ಇಂಥದ್ರೊಳಗೆ ಏನಾದರೂ ಬಿಸಿ ಬಿಸಿ ಆಗಿರಬೇಕು, ಖಾರ ಆಗಿರ್ಬೋದು, ತಿನ್ನಬೇಕು ಅಂತ ಅನ್ನಿಸ್ಲಿಕ್ತದಲ್ಲ, ಮತ್ತೆ ಯಾಕೆ ಸುಮ್ಮನೆ ಕೂತೀರಿ? ಲಘುನ ಎದ್ದು ರೆಡಿಯಾಗಿ ಮಾರ್ಕೆಟಿಗೆ ಹೋಗ್ರಿ. ಮಾರ್ಕೆಟ್ ತುಂಬ ತರಕಾರಿ ಸೊಪ್ಪು ಎಷ್ಟು ಚಂದ ಬಂದದಂದ್ರೆ ಎಳೆ ಸೊಪ್ಪು ಬಂದದ. ಹೋಗಿ ಮೆಂತೆ ಸೊಪ್ಪನ್ನು ತೊಗೊಂಡು ಬರ್ರಿ. ಇವತ್ತು ನಾನು ನಿಮ್ಗೆ ರುಚಿಕಟ್ಟಾಗಿರುವಂಥ ಮೆಂತೆ ಸೊಪ್ಪಿನ ಪರಾಟನ ಹೇಳ್ಕೊಡ್ತೀನಂತ. ಈ ಮೆಂತೆ ಸೊಪ್ಪಿನ ಪರಾಟ ನೀವು ಮಕ್ಕಳಿಗೆ ಗಂಡನಿಗೆ ಮಾಡಿ ಹಾಕಿದ್ರೆ ತುಂಬ ಖುಷಿಯಿಂದ ತಿಂತಾರೆ. ಅದಕ್ಕಾಗಿ ಇವತ್ತು ಸಾಫ್ಟ್ ಆಗಿರುವಂಥ ಮೆಂತೆ ಸೊಪ್ಪಿನ ಪರಾಟನ ಹೆಂಗೆ ಮಾಡೋದು ಅಂತ ಸರಳವಾಗಿ ತೋರಿಸ್ತೀನಿ. ಇವತ್ತು ನೀವು ಮಾಡಿ ತಿಂದು ನನಗೆ ಕಮೆಂಟ್ಸನ್ನು ಹಾಕ್ತಿರಲ್ಲ, ನಾನು ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ ಸ್ನೇಹಿತರೆ. ಇವತ್ತು ಅದು ಹೆಂಗೆ ಮಾಡೋದು ಅಂತ ಸರಳವಾಗಿ ತೋರಿಸ್ಕೊಡ್ತೀನಿ. ನೋಡ್ರಿ, ಮಾರ್ಕೆಟ್ ತುಂಬ ಎಷ್ಟು ಎಳೆಯದಾಗಿರುವಂಥ ಸೊಪ್ಪು ಬಂದದ ಅಂತ ಹೇಳಿದಲ್ಲ, ಎಷ್ಟು ಎಳೆಯದದ, ಆರೋಗ್ಯಕ್ಕಂತೂ ಭಾಳ ಒಳ್ಳೆಯದು. ನನಗಂತೂ ಸೊಪ್ಪು ತರಕಾರಿ ಅಂದರೆ ಭಾಳ ಇಷ್ಟ. ನಾನು ಮಾರ್ಕೆಟಿಗೆ ಹೋದಿಂದ್ರೆ ಒಂದು ಬ್ಯಾಗ್ ಫುಲ್ ತಂದುಬಿಟ್ಟಿರ್ತೀನಿ ಎಲ್ಲ ಥರ ಸೊಪ್ಪು. ಎಷ್ಟು ಥರದ ಅಡುಗೆ ಮಾಡು ಅಂದರೆ ಅಡುಗೆ ಮಾಡೋ ಕೆಲಸ ಅಂದರೆ ಭಾಳನೇ ಇಷ್ಟ. ಅದಕ್ಕೆ ಇವತ್ತು ನಾನು ಸೊಪ್ಪನ್ನು ತೊಗೊಂಡು ಬಂದೆ, ನೋಡಿದ್ದೆ ಭಾಳ ಖುಷಿ ಅನ್ನಿಸ್ತು. ಅದಕ್ಕೆ ನಿಮಗೂ ಕೂಡ ಹೇಳ್ಕೊಡ್ತೀನಿ, ನೀವು ಮಾಡಿರಿ. ಈ ರೀತಿಯಾಗಿ ಸೊಪ್ಪನ್ನು ತೊಗೊಂಡು ಬಂದು ಆರಿಸ್ಕೊಳ್ಬೇಕು. ನೀಟಾಗಿ ಸೊಪ್ಪನ್ನು ಮನೆಗೆ ತಂದ ತಕ್ಷಣ ಸ್ವಚ್ಛ ತೊಳಿಬೇಕು. ತೊಳೆದು ಎಳೆ ಎಳೆಯ ದಳಗಳನ್ನು ಆರಿಸ್ಕೊಂಡು ಒಂದು ಸೀವ್ಡ ಆದರೆ ಸಾಕು, ಅಂದರೆ ಒಂದು ಬಂಚ್ ಅಂತ ಹೇಳ್ತೀವಲ್ಲ, ಒಂದು ಬಂಚ್ ಆದರೆ ಸಾಕು. ಇದನ್ನು ನೀಟಾಗಿ ಆರಿಸ್ಕೊಂಡು ಸ್ವಚ್ಛವಾಗಿ ತೊಳ್ಕೊಳ್ಬೇಕು. ತೊಳೆದು ನೀಟಾಗಿ ಇದನ್ನು ಹೆಚ್ಚಿಟ್ಕೊಂಡ್ಬಿಡೋಣ ಅಂತ. ನೀಟಾಗಿ ಹೆಚ್ಚಿಟ್ಕೊಂಡ ಮೇಲೆ ಈ ರೀತಿಯಾಗಿ ಒಂದು ಜಾರನ್ನು ತೊಗೊಂಡು ಅದಕ್ಕೆ ಮೂರು ಮೆಣಸಿನಕಾಯಿ ಹಾಕ್ಕೊಂಡೆ. ನೀವು ಬೇಕಾದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ, ಜೀರಿಗೆ ಹಾಕಬೇಕು, ಹವಿಜ ಅಂದರೆ ಧನಿಯಾ ಒಂದು ಚಮಚ ಹಾಕಬೇಕು. ಈಗ ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಾಡಿಟ್ಕೊಳ್ಬೇಕು. ಇದು ಚಟ್ನಿ ಅಲ್ಲ. ಇದನ್ನು ಮಾಡಿಟ್ಕೊಂಡು ಈಗ ಒಂದು ತಟ್ಟೆಯಲ್ಲಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ನೋಡ್ರಿ, ಆ ಒಂದು ಸಣ್ಣ ಪಾತ್ರೆ ಇದೆ, ಆ ಪಾತಿಲಿ ಅಂತ ಹೇಳ್ತೀವಿ. ಈ ಒಂದು ಸಣ್ಣ ಪಾತ್ರೆಯಿಂದ ಒಂದು ಹಿಟ್ಟು, ಅದ್ರ ಜೊತೆ ಇನ್ನೊಂದು ಅರ್ಧ ಹಿಟ್ಟು ಹಾಕೊಳ್ಳಿಗತ್ತೀನಿ. ಒಂದು ಹಾಕ್ಕೊಂಡೆ, ಒಂದ್ರ ಮೇಲೆ ಅರ್ಧ ಹಾಕ್ಕೊಂಡೆ. ನೀವು ಎದರಿಂದ ಅಳ್ತೀರಿ, ಒಂದು ಅರ್ಧ ಒಂದುವರೆ ಅಳಿಬೇಕು. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ, ಒಂದು ಚಮಚ ಅರಿಶಿನ ಸಾಕು. ಇನ್ನೊಂದು ಚೂರು ಹಾಕ್ಕೊಳ್ಬೇಕಂದ್ರೆ ಇಷ್ಟು ಹಾಕಿದ ಮೇಲೆ ಇನ್ನೊಂದು ಚೂರು ಹಾಕ್ಬೇಕು ಅನಿಸ್ಲಿಕ್ಕಿದ. ಇನ್ನೊಂಚೂರು ಹಾಕ್ಕೊಂಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಅದನ್ನು ಮಿಕ್ಸರ್ ಮಾಡಿಟ್ಕೊಂಡಿದ್ದಲ್ಲ ಅದನ್ನು ಅದರೊಳಗೆ ಹಿಟ್ಟಿನೊಳಗೆ ಹಾಕೋಣ. ಅದರೊಳಗೆಲ್ಲ ಮಸಾಲೆ ಅದ, ಜೀರಿಗೆ ಅದ, ಮೆಂತ್ಯ ಅದ. ಈಗ ಮೆಂತ್ಯ ಇರ್ತದೆ, ಇದು ಮೆಂತ್ಯ ಆಯಿತು, ಅದು ಹವಿಜ ಆಯಿತು, ಜೀರಿಗೆ ಆಯಿತು. ಹಿಂಗ ಎಲ್ಲ ಮಸಾಲೆ ಇದರೊಳಗೆ ಇರ್ತದೆ. ಇದನ್ನು ನೀಟಾಗಿ ಎಲ್ಲ ಕಡೆ ಕಲಿಸ್ಕೊಂಡ್ಬಿಡೋಣ ಅಂತ, ಯಾಕಂದರೆ ಖಾರ ಎಲ್ಲ ಕಡೆ ಸರಿಯಾಗಿ ಹತ್ತಬೇಕದು. ಅದಕ್ಕೆ ಒಣ ಹಿಟ್ಟನ್ನು ನೀಟಾಗಿ ಕಲಿಸ್ಕೊಂಡ್ಬಿಡೋಣ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಕಲಿಸ್ತಾ ಹೋಗ್ತೀನಿ. ಈ ರೀತಿಯಾಗಿ ಹಿಟ್ಟು ನೀಟಾಗಿ ಕಲಸಿದೆ. ಕಲಸಿದ್ಮೇಲೆ ಈ ರೀತಿ ಬರಬೇಕು ನೋಡ್ರಿ, ಅದು ಹಿಟ್ಟು ಸಾಫ್ಟ್ ಆಗಬೇಕು. ನೀರಾಗಿ ಭಾಳಷ್ಟು ನೀರು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಬೇಕು. ಈಗ ಒಂದು 10 ನಿಮಿಷ ರೆಸ್ಟ್ ಮಾಡೋಣ. 10 ನಿಮಿಷ ಆಗಿದೆ. ಹಚ್ಚಲಿಕ್ಕೆ ಹಿಟ್ಟು ಮತ್ತು ಬೇಯಿಸ್ಲಿಕ್ಕೆ ಎಣ್ಣೆಯನ್ನು ಇಟ್ಕೊಂಡೀನಿ. ಹಿಟ್ಟನ್ನು ನೋಡ್ರಿ, ಈ ರೀತಿ ಆಗಿರ್ತದೆ. ಹಿಟ್ಟನ್ನು ನಾವು ಒತ್ತಿದ್ರೆ ಹಿಂಗೆ ಮೇಲೆ ಬರಬೇಕದು, ಅಂದಾಗ ಸಾಫ್ಟಾಗಿ ಆಗ್ತವ ಅಂಥೇಳಿ ಪರಾಟ. ನೋಡ್ರಿ, ಹಿಂಗೆ ಹಿಟ್ಟು ಒತ್ತಿದ್ರೆ ಮೇಲೆ ಬರಬೇಕು. ಈ ರೀತಿ ನಾ 12 ಹಿಟ್ಟಿನ ಪರಾಟ ಹಿಟ್ಟಿನ ಮಾಡೀನಿ, ಅಂದ್ರೆ 4 ಮಂದಿಗೆ 3 ಪರಾಟ ಅಂಥೇಳಿ. ಇದನ್ನು ನೀಟಾಗಿ ಲಟ್ಟಿಸ್ಬೇಕೀಗ, ಯಾಕಂದರೆ ನಾವು ಸೊಪ್ಪನ್ನು ಕೆಲವೊಬ್ರು ಮಿಕ್ಸರಿಗೆ ಹಾಕ್ಬಿಡ್ತಾರೆ, ನಾವು ಮಿಕ್ಸರಿಗೆ ಹಾಕಿರೋದಿಲ್ಲ. ಅದನ್ನು ಹೆಚ್ಚಿರ್ತೇವಲ್ಲ, ಅದು ಮಧ್ಯೆ ಮಧ್ಯೆ ಬರ್ತದೆ, ಆದರೆ ಹಂಗೆ ಅದನ್ನು ಅದಕ್ಕೆ ನೋಡಿಕೊಂಡು ನೀಟಾಗಿ ಸಣ್ಣ ಹೆಚ್ಕೋಬೇಕು. ಭಾಳ ದಪ್ಪ ದೊಡ್ಡದಾಗಿ ಹೆಚ್ಕೊಳ್ಬಾರ್ದು ನೋಡ್ರಿ, ಹಿಟ್ಟಿನೊಳಗೆ ಕಾಣಿಸ್ಲೇಬಾರ್ದು, ಅಷ್ಟು ನೀಟಾಗಿ ಹೆಚ್ಕೋಬೇಕು. ಈ ರೀತಿಯಾಗಿ ಲಟ್ಟಿಸ್ಕೊಂಡಿದ್ದೀನಿ, ಹಂಚ್ಮೇಲೆ ಹಾಕೋಣ. ಈಗ
ಸರಿಯಾಗಿ ಬೇಯಿಸ್ಕೊಳ್ಬೇಕೀಗ. ನಾವು ಚಪಾತಿ ಒಂದು ಗೋಧಿ ಹಿಟ್ಟಿನ ಯಾವುದೇ ಪದಾರ್ಥ ಇದ್ದರೂ ಕೂಡ ಅದನ್ನು ಸರಿಯಾಗಿ ಬೇಯಿಸಲಾರ್ದು ತಿನ್ನಬಾರ್ದು. ಒತ್ತಿ ಒತ್ತಿ ಪೂರ್ಣ ಬೇಯೋ ಥರ ನೀಟಾಗಿ ಬೇಯಿಸಬೇಕು. ಇಲ್ಲಾಂದರೆ ಗೋಧಿ ಹಸಿ ಗೋಧಿ ಇಟ್ಟು ನಮ್ಮ ದೇಹಕ್ಕೆ ನಾನಾ ಥರದ ತೊಂದರೆಗಳನ್ನ ಒಡ್ಡುತ್ತದಂತ, ಅದು ಕುಪ್ಪತ್ತಿ ಆಗ್ತದೆ ಅಂತ ಹೇಳ್ತಿದ್ರು. ಆ ಹಿಟ್ಟು ದೇಹದಲ್ಲಿ ಕೂತು ಪಚನ ಆಗಲಾರ್ದೇ ಕುಪ್ಪತ್ತಿ ಆಗ್ತದೆ ಅಂತ ಹೇಳಿ. ಅದಕ್ಕೆ ನಮ್ಮವ್ರು ಏನು ಮಾಡ್ತಿದ್ರು, ಹೋಳ್ಗೆ ಮಾಡಿದ ದಿವಸ ಮೈದಾ ತಿಂದಿರ್ತೇವಲ್ಲ ಅದು ಲಘು ಪಚನ ಆಗೋದಿಲ್ಲ ಅಂತ. ದೇಹಕ್ಕೆ ಭಾಳ ಕೆಟ್ಟಂಥ ಮೈದಾ, ಆದ್ರೆ ಅದಕ್ಕೆ ಮೈದಾ ತಿನ್ನಬಾರ್ದು ಅಂತ ಹೇಳ್ತಾರೆ. ಮೈದಾ ತಿಂದಾಗ ನಾವು ಸೌತೆಕಾಯಿ ಕೋಸಂಬರಿ ಮಾಡ್ತೀವಿ, ಯಾಕಂದರೆ ದೇಹ ಪಚನ ಸರಿಯಾಗಿ ಆಗಲಿ ಅಂಥೇಳಿ. ಅದಕ್ಕಾಗಿ ಈ ಗೋಧಿ ಹಿಟ್ಟು ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದನ್ನು ಬೇಯಿಸಬೇಕು ಸರಿಯಾಗಿ. ಈ ರೀತಿಯಾಗಿ ಪರಾಟನ ನೀಟಾಗಿ ಬೇಯಿಸ್ಕೊಂಡು ಅದಕ್ಕೆ ಬೆಣ್ಣೆ ಹಾಕ್ಕೊಂಡು ತಿನ್ನಬೇಕು, ಮಸ್ತ್ ರುಚಿ ಇರ್ತದೆ. ಈಗ ನೀಟಾಗಿ ಬೆಂದದ ಇನ್ನೊಂದು ಮಾಡೋಣ, ಅದಾಗೋದ್ರೊಳಗೆ ಇನ್ನೊಂದು ಲಟ್ಟಿಸ್ಬಿಡೋಣ ಅಂತ. ನೋಡ್ರಿ ಇನ್ನೂ ಒಂದು ರೆಡಿ ಆಯಿತು. ಇದೇ ರೀತಿಯಾಗಿ ಎಲ್ಲ ಪರಾಟಗಳನ್ನ ಮಾಡಿಟ್ಕೊಳ್ಬೇಕು. ಮಾಡಿಟ್ರೆ ಇದರೊಳಗೆ ಉಪ್ಪು ಖಾರ ಎಲ್ಲನೂ ಇರ್ತದೆ, ಮಸಾಲೆ ಕೂಡ ಇರ್ತದೆ. ಆದರೂ ಕೂಡ ನಾವು ಇದಕ್ಕೆ ಬೆಣ್ಣೆ ಹಚ್ಕೊಂಡು ಚಟ್ನಿ, ನಮ್ಮ ಕಡೆ ಹೆಚ್ಚಾಗಿ ರಂಜಿತ ಅಂತ ಹೇಳ್ತೀವಿ, ಅದು ವರ್ಷದ ತನಕ ಮಾಂಸಲ ಮಾಡಿಟ್ಟು ವರ್ಷದ ತನಕ ತಿಂತೇವೆ ನಾವು ಅದನ್ನು. ಎಲ್ಲದಕ್ಕೂ ಟೇಸ್ಟ್ ಆಗಿರ್ತದೆ ಅದು. ಆಮೇಲೆ ಮೊಸರಂತೂ ಬೇಕೇ ಬೇಕು ಊಟಕ್ಕೆ. ಇದು ಚೌಳಿಕಾಯಿ ಪಲ್ಯ, ಅಂದರೆ ನಾವು ಬರೀ ಡಬ್ಬಿಗಂತೇಳಿ ಡ್ರೈ ಮಾಡಿ ಪಲ್ಯ ಮಾಡ್ತೀವಿ ಅದನ್ನು. ಕಟ್ಕೊಂಡು ಹೋಲಿಕೆ ಸರಿ ಆಗ್ತದೆ, ಅಂದರೆ ರಸಪಲ್ಯ ಮಾಡಿದ್ವಿ ಅಂದರೆ ಸೋರ್ತದೆ ಅಂಥೇಳಿ. ಈ ರೀತಿಯಾಗಿ ಮಾಡಿ ನೀವು ತಿಂದು ನನಗೆ ಕಮೆಂಟ್ಸನ್ನು ಹಾಕಿ ಹೇಳ್ತಿರಲ್ಲ ಹೆಂಗಿತ್ತು ನಮ್ಮ ಸ್ಪೆಷಲ್ ಆಗಿರುವಂಥ ಮೆಂತ್ಯ ಪರಾಟ. ನಮಸ್ಕಾರ.